ಸರ್. ಆಮೇಲೆ ಈ ಮತಾಂತರ ಕಾಯ್ದೆ ಮತ್ತು ಗೋಹತ್ಯೆ ನಿಷೇಧ ವಾಪಸ್ ಹಾಕಿದೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾರೆ. ಅಲ್ಲಿಂದ ನೋಡ್ತೀನಿ, ಅದು ಎಲ್ಲ ನಾನು ಇಲ್ಲಿ ಹೇಳೋದಲ್ಲ, ನಮ್ಮ ಸರ್ಕಾರದ ಲೆವೆಲಲ್ಲಿ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡ್ತೇವೆ ಅಂತ ವಿಚಾರ. ಅವರು ಏನೇ ಅವರು ನಾವು ಮಾಡ್ತೀವೋ ಬಿಡ್ತೀವೋ ಅವರೇ ಮೊದಲು ಸ್ಟಾರ್ಟ್ ಮಾಡ್ಕೋತಾರೆ. ನಾವೇನು ಮಾಡದೇ ಇದ್ರೂ ಏನಾಗುತ್ತೆ ಅವರಿಗೆ ಏನು ವಿಚಾರಿಲ್ಲ ಈಗ. ಸೊ ಜನ ತಿರಸ್ಕರಿಸಿದ್ದಾರೆ, ಸೊ ಅದ್ರ ಬಗ್ಗೆ ಏನಾದರೂ ತೀರ್ಮಾನ ಮಾಡಬೇಕಲ್ಲ ಮಾಡ್ತಾರೆ. ಸೊ ನಾವು ಕೆಲಸ ಮಾಡೋಣ ಹೇಳಿ, ಒಳ್ಳೆ ಕೆಲಸ ಸಾರ್ವಜನಿಕ ಪಾಕಿಸ್ತಾನ ಮಾಡಬೇಕು ಅಶೋಕ್ ಆರೋಪ ಮಾಡ್ತಾ ಇದ್ದಾರೆ. ಪಾಪ ಭಾಳ ಬಿದ್ದು ದೊಡ್ಡ ಇಂಟರ್ನ್ಯಾಷನಲ್ ಲೀಡರ್ ಬಿಡ್ರಿ ಅಶೋಕ್, ಅವ್ರ ಮಾತು ಕೇಳಿ ಇಲ್ಲಿಗಂಟ ರಾಮರಾಜ್ಯ ಮಾಡ್ಕೊಂಬಂದಿದ್ರು, ಈಗ ಅವ್ರು ಮಾಡ್ತಾರ್ರಿ ನಿಜವಾದ ರಾಮರಾಜ್ಯ ಏನಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಬಿ ಜೆ ಪಿ ಅಲ್ಲ, ಬಿ ಜೆ ಪಿ ಕಮ್ಯುನಲ್ ಇಶ್ಯೂಸ್ ಮಾಡೋದು. ಕೊಪ್ಪ ಕೊನೆ ಅಶೋಕ್ ಇಡ್ತಾ ಇಲ್ಲದೆ ಮಾತಾಡ್ತಾರೆ, ಏನು ಮಾಡೋಕ್ಕಾಗುತ್ತೆ ನಾವು? ಮಾಡಿದ್ದಾರೆ ಅದ್ರ ಬಗ್ಗೆ ಚರ್ಚೆ. ಸರ್ ಕೊಪ್ಪ ಕೊನೆ ಭಾಗ ಮುಂದೂರು ತರೋ ಕೊನೆ ಭಾಗ ನೀರು ಕಡಿಮೆ ಇದೆ, ಬರೀ ಮುಂಗಾರು ಟಿ ಎಮ್ ಸಿ ಇದೆ, 18 ದಿವಸ ಬಿಡಬೇಕಾಗಿತ್ತು, ಪ್ರಯತ್ನ ಮಾಡ್ತಾ ಇದ್ದೀವಿ. 3 TMC ಬಿಡೋದ್ರಿಂದ ಪ್ರೆಸರ್ ಅಂತೆಲ್ಲ ಅಲ್ಲಿಗೆ ಹೋಗ್ತಾ ಇಲ್ಲ ಅಂತ, ಆದರೂ ಸಹ ಏನಾದ್ರು ಮಾಡಿ ಥೈಲೆಂಡ್ ತಲುಪಿಸುವಂತ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಸರ್ ಆಮೇಲೆ ಈ ಮತಾಂತರ ಕಾಯ್ದೆ ಮತ್ತು ಗೋಹತ್ಯೆ ನಿಷೇಧ ವಾಪಸ್ ಹಾಕಿದೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾರೆ. ಅಲ್ಲಿಂದ ನೋಡ್ತೀನಿ, ಅದು ಎಲ್ಲ ನಾನು ಇಲ್ಲಿ ಹೇಳೋದಲ್ಲ, ನಮ್ಮ ಸರ್ಕಾರದ ಲೆವೆಲಲ್ಲಿ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡ್ತೇವೆ ಅಂತ ವಿಚಾರ. ಅವರು ಏನೇ ಅವರು ನಾವು ಮಾಡ್ತೀವೋ ಬಿಡ್ತೀವೋ ಅವರೇ ಮೊದಲು ಸ್ಟಾರ್ಟ್ ಮಾಡ್ಕೋತಾರೆ. ನಾವೇನು ಮಾಡದೇ ಇದ್ರೂ ಏನಾಗುತ್ತೆ ಅವರಿಗೆ ಏನು ವಿಚಾರಿಲ್ಲ ಈಗ. ಸೊ ಜನ ತಿರಸ್ಕರಿಸಿದ್ದಾರೆ, ಸೊ ಅದ್ರ ಬಗ್ಗೆ ಏನಾದರೂ ತೀರ್ಮಾನ ಮಾಡಬೇಕಲ್ಲ ಮಾಡ್ತಾರೆ. ಸೊ ನಾವು ಕೆಲಸ ಮಾಡೋಣ ಹೇಳಿ, ಒಳ್ಳೆ ಕೆಲಸ ಸಾರ್ವಜನಿಕ ಪಾಕಿಸ್ತಾನ ಮಾಡಬೇಕು ಅಶೋಕ್ ಆರೋಪ ಮಾಡ್ತಾ ಇದ್ದಾರೆ. ಪಾಪ ಭಾಳ ಬಿದ್ದು ದೊಡ್ಡ ಇಂಟರ್ನ್ಯಾಷನಲ್ ಲೀಡರ್ ಬಿಡ್ರಿ ಅಶೋಕ್, ಅವ್ರ ಮಾತು ಕೇಳಿ ಇಲ್ಲಿಗಂಟ ರಾಮರಾಜ್ಯ ಮಾಡ್ಕೊಂಬಂದಿದ್ರು, ಈಗ ಅವ್ರು ಮಾಡ್ತಾರ್ರಿ ನಿಜವಾದ ರಾಮರಾಜ್ಯ ಏನಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಬಿ ಜೆ ಪಿ ಅಲ್ಲ, ಬಿ ಜೆ ಪಿ ಕಮ್ಯುನಲ್ ಇಶ್ಯೂಸ್ ಮಾಡೋದು. ಕೊಪ್ಪ ಕೊನೆ ಅಶೋಕ್ ಇಡ್ತಾ ಇಲ್ಲದೆ ಮಾತಾಡ್ತಾರೆ, ಏನು ಮಾಡೋಕ್ಕಾಗುತ್ತೆ ನಾವು? ಮಾಡಿದ್ದಾರೆ ಅದ್ರ ಬಗ್ಗೆ ಚರ್ಚೆ. ಸರ್ ಕೊಪ್ಪ ಕೊನೆ ಭಾಗ ಮುಂದೂರು ತರೋ ಕೊನೆ ಭಾಗ ನೀರು ಕಡಿಮೆ ಇದೆ, ಬರೀ ಮುಂಗಾರು ಟಿ ಎಮ್ ಸಿ ಇದೆ, 18 ದಿವಸ ಬಿಡಬೇಕಾಗಿತ್ತು, ಪ್ರಯತ್ನ ಮಾಡ್ತಾ ಇದ್ದೀವಿ. 3 TMC ಬಿಡೋದ್ರಿಂದ ಪ್ರೆಸರ್ ಅಂತೆಲ್ಲ ಅಲ್ಲಿಗೆ ಹೋಗ್ತಾ ಇಲ್ಲ ಅಂತ, ಆದರೂ ಸಹ ಏನಾದ್ರು ಮಾಡಿ ಥೈಲೆಂಡ್ ತಲುಪಿಸುವಂತ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ನೆಟ್ವರ್ಕ್ ಪ್ರಸ್ತುತಿ, ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.